ವಿದ್ಯಾಭ್ಯಾಸಕ್ಕೆ ಆ ದೇವರು ಅಮೌಂಟ್ ಮಾತ್ರ ಕೊಡ್ಲಿ ಅಂತ ಕೇಳ್ತಾರೆ. ಅಂದ ಹಾಗೆ ಪ್ರೇಕ್ಷಕರಿಗೆ ಸಂತೋಷ ಕೊಡ್ಬೇಕಲ್ವಾ? ಆಯ್ತು, ನನ್ನ ಈ ಕಥೆಯ ಲೇಖನ ಪ್ರೇಕ್ಷಕರ ಆಶೀರ್ವಾದ ಈ ಮನಸ್ಸು ಇರಲೆಂದು ಬಂದು ಬರ್ತಡೇ ಹಾಡು ಹಾಡೋಣ ಬಾ ನನ್ನ ಗೆಳತಿ. ಸಂಗಾತಿ ಸಂಪ್ರೀತಿ ಸಂಗಾತಿ ಜೀವನದ ಸಂತೋಷವನ್ನು ಎಂದೆಂದು ನೀಡುವೆ ನಿನಗಾಗಿ
ತಂದೆ ತಾಯಿ ಇಲ್ಲದೆ ಇರುವ ತಬ್ಬಲು ನಾನು, ನನಗೆ ಇಂದು ಯಾರು ಆಸರೆ? ಅಕ್ಕ ಅಣ್ಣ ತಮ್ಮಂದಿಯರೇ, ಅಕ್ಕ ತಂಗಿಯರೇ, ಈ ಸ್ನೇಹ ಎಂಬ ತೀರದಲ್ಲಿ ಪ್ರೀತಿ ಪ್ರೇಮ ಎಂದು ಬರೆಸೆಳೆದು ಕಾಣದೆ ತಾನಾಗಿ ತಾನು ಬರೆಸೆಳೆದು ಮುಗಿಸಿ ಬೀಳುವ ರೀತಿ ಮರೆತು ಮರೆಯಾಗಿದ್ದಾಳೆ. ಮಾಯದ ಮಾಯಾಂಗಿನಿ, ಮಾಯದ ಮಾಯಾಂಗಿನಿ, ಮುಖದಲ್ಲಿ ಅಂದಗಾತಿ ಕಣೆ ನೀನು, ಪ್ರೀತಿಯಲ್ಲಿ ಮೋಸಗಾತಿ. ನೇತ್ರ ಏನೇ ನಿನ್ನ ಚೆಲ್ಲಾಟ? ಅಕ್ಕ ಪಕ್ಕದಲ್ಲಿ ಕುಳಿತು ಕೈ ಸನ್ನೆ ಮಾಡಿದ್ದು ತಿಳಿಯದೆ ಇನ್ನೊಬ್ಬರ ಅಂಗಿ ಅರಮನೆ ಅಂದಗಾತಿನಿ ಆಗಿಬಿಟ್ಟೆ ಅಲ್ಲೇ. ಮಾಯದ ಮೋಸಗಾತಿ, ಈ ನನ್ನ ಹಂದದ ಮನೆಗೆ ಚಂದದ ಗಿಳಿ ಎಂದು ತಿಳಿದುಕೊಂಡೆ, ಆದರೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ರೀತಿ ಮರೆತು ಆಗಿದ್ದಾಳೆ ನನ್ನ ಗೆಳತಿ. ನೇತ್ರ, ನಾವು ಕಾಲೇಜಿಗೆ ಹೋಗಬೇಕಾದರೆ ಜೊತೆ ಜೊತೆಯಾಗಿ ನಡೆದ ಹೆಜ್ಜೆಯ ಮೇಲೆ ಲಜ್ಜೆ ತುಳಿತು ತಾನು ನಡೆಯುವ ನಿನ್ನ ಜೊತೆಯಲ್ಲಿ ಕೊನೆಗೆ ಕೊಟ್ಟು ಬಿಟ್ಟೆಯ ಭಿಕ್ಷೆಯ ಪಾತ್ರೆ. ಇಲ್ಲ ನೇತ್ರ, ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಈ ಹಾಳಾದ ಜೀವನ ಇದ್ದರೇನು ಸತ್ತರೇನು, ನೀನೇ ಇಲ್ಲದ ಮೇಲೆ ಜೀವ ಏಕೆ? ಬತ್ತಿ ಹೋಗಿರುವ ಈ ಜೀವ ನೋಡು ನೇತ್ರ, ಈ ನಿನ್ನ ಎರಡು ಕಣ್ಣುಗಳ ಸೂತ್ರಧಾರಿಯಂತೆ ಮೇಣದ ದೀಪವನ್ನು ಮನದ ಮಹಾರಾಣಿ ನೀನೆ ಅಂತೇಳಿ. ಈ ಸ್ನೇಹ ಎಂಬ ಪದವಿಯನ್ನು ಮರೆತು ನನ್ನ ಮಡಿಲಿನ ಮಹಾರಾಣಿ ನೀನೆ ಏಕೆ ಆಗಬಾರದು ನನ್ನ ನವಿನ ಚಲುವೆ? ನೋಡು ನೇತ್ರ, ಈ ನನ್ನ ಹೆದೆಯಲ್ಲಿ ಗೀಚಿದ ಪ್ರೇಮ ಬರಹ ಸಿಡಿಲು ಗುಡುಗಿನಂತೆ ಸಂಚರಿಸಿ ಶ್ರೀರಾಮನ ಬಾಣದ ಗುರಿಯಾಗಿ ಬಿಟ್ಟೆಯಲ್ಲಿ. ಹೀಗಿರುವಾಗ ನಿನ್ನನ್ನು ಹೇಗೆ ಬಿಟ್ಟಿರಲಿ ನೇತ್ರ? ನೇತ್ರ, ಈ ಪ್ರೇಮ ಹೃದಯವನ್ನು ಬಿಟ್ಟು ಇಷ್ಟು ಜನಗಳ ಮಧ್ಯೆ ಅದು ಎಲ್ಲಿ ಅಡಗಿ ಕೊಡುತ್ತಿರುವೆ? ನಿನಗಾಗಿ ನನ್ನ ಹೃದಯ ಪರಿತಾಪಿಸುತ್ತಿದೆ ಬಾಲ್ಯತ್ರ ಬಾ. ಕಡಲನ್ನು ಬಿಟ್ಟು ಹೋದೆಯ ಉಸಿರೇ ಉಸಿರೇ ಕಡಲನ್ನು ಬಿಟ್ಟು ಹೋದೆಯ ಉಸಿರೇ
ಮೂರ್ತಿಯಾಗಿ ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಎಲ್ಲ ದೂರವಾಗಿ ಚೆಲುವೆ ಓಲವೇ ಚೆಲುವೆ ಓಲವೇ ಇಂಗ್ರಿ ಆಸ್ತಿ ಪತ್ರ ಮಾಡತಕ್ಕಂಥ ತಿಪ್ಪಸ್ವಾಮಿಗೆ ಸಿಎಂ ಪಾಲಯ 501 ರೂಪಾಯಿ ಕೊಟ್ಟಿರ್ತಾರೆ. ಇಂಗ್ರಿ ಆಸ್ತಿ ಪತ್ರ ಮಾಡಿರ್ತಕ್ಕಂಥ ಅದೇ ಗ್ರಾಮದ ವಾಸಿ ತಿಪ್ಪಸ್ವಾಮಿ ಶಂಕರಪ್ಪನವರು ಇಂಗ್ರಿ ಆಸ್ತಿ ಪತ್ರ ಮಾಡಿರ್ತಕ್ಕಂಥ ಹಾಗೆ ಗಂಟೆ
ಬೆನ್ನಿನ ಹಿಂದೆ ಬಂದು ನೀನು ಬೆನ್ನಿಗೆ ಮುತ್ತಿಡುವಾಗ ಮೂಟೆಯು ಚುಚ್ಚಿ ಆಸೆಯು ತುಂಬಿನ ಹಾಗೆ ಮೈತೆಯೆಲ್ಲ ಜುಮ್ಮಿಂದಿತು ನನ್ನ ಈ ಬಾಧೆಯ ಬಯಕೆಯ ತೀರ್ಥಳಿದು ಬಾಬಲಿಗೆ ಲಾ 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 ಲಾ. ಯಾರು ಇವನ್ ಯಾರು? ಮೇಡಮ್ ಪಂಪಾಪತ ಈ ನನ್ನ ದೌರ್ಜನ್ಯಕ್ಕೆ ಎದುರಿ ಅಂಗರಾಗಿದ್ದಾರಲ್ಲ, ಈ ಸಿಂಹನ ಸಮಾಚಾರ ಕಂಡು 9 ತಿಂಗಳ ಕೂಸು ಹೊರಗೆ ಬೆಚ್ಚಾಗಬೇಕು. ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೋಳಿಗೆ ಅರಳಿಸಿ ಮೈಸೂರು ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೋಳಿಗೆ ಅರಳಿಸಿ ಕೆಲಸ ಇದೆ ರತ್ನ. ನೋಡು ಮಣಿ, ನಿನಗಾಗಿ ಕೊಟ್ಟಿರೋ ಹಣವನ್ನು ನನಗೆ ವಾಪಸ್ಸು ಅರ್ಪಿಸು, ಇಲ್ಲ ಅಂದ್ರೆ ನಿನ್ನ ಮೈಯನ್ನು ನನಗೆ ಅರ್ಪಿಸು. ನಾನೇ ನಿನ್ನ ಪಂಪಪತಿ. ಏನ್ ಬೇಕಾದ್ರೆ ಕೇಳ, ಪಡಿಸಕ್ಕೆ ನಾನು ಇದ್ದೇನೆ. ಬಂಗಾರದ ಪದಕ ಬೇಕಾ, ಮುತ್ತಿನ ಸರ ಬೇಕಾ? ನಿನ್ನ ಮಾತು ಕೇಳಿ ಮರಳಾಗ ಬಿಟ್ಟು ಬಾಯಿ ತುಂಬಾ ಮಾಮ ಅಂತ ಕರೆಯಲ್ಲ, ಅಷ್ಟೇ ಸಾಕು ಬಿಡು ನನಗೆ.
ಏನ್ ಬೇಕಾದ್ರೆ ಕೇಳು. ಆ ಟೈಮ್ ಸಿಗೋ ಪಂಚ ಇದ್ದೇನೆ. ನಾನು ಅವಾಗ ಉಪೇಂದ್ರ ಬಂದಿದ್ದಲ್ಲ ನಡಪ್ಪ ನಾನು ಮೊದಲೇ ಉಪೇಂದ್ರ ಫ್ಯಾನು ಒಂದು 5 ಸಾವಿರ ರೊಕ್ಕ ಕೊಡು ಮತ್ತ ಹುಡುಗಿ ಕರೆಕ್ಟ್ ಆಗಿ ಮಾತಾಡ್ತಿದ್ಲು. 50 ಕೊಡ್ತೇನೆ ಲೇ ಹುಡುಗಿ, ನನ್ನ ಗಂಡಕ್ಕೆ ಸವಾಲು ಹಾಕ್ತೀಯಾ? ಎಲ್ಲ ಮತ್ತೆ ಕುಗ್ತೀನಿ. ಭಾರಿ ಡೇಂಜರ್ ಮಾಡಿ ಸ್ವಲ್ಪ ಸಮಯ ಕೊಟ್ರೆ ಮೈ ಮೇಲೆ ಬರ್ತೀನಿ. ಏನ್ ಹೇಳಕತ್ತೀನಿ ನೀನು ಅಂತೀನಿ. ಏನ್ ಆಗಿ ಕೊಡ್ತಾರ ಅಂತೆ. ನಾನು ಸರಿಯಾಗಿ ಮಾತಾಡ್ತಿದ್ದೆ ರತ್ನ. ನೀನು ಈ ರೀತಿ ಸುತ್ತಾ ಇದ್ರೆ ಹೇಗೆ? ನಿನ್ನ ಕೈ ಎಷ್ಟು ಕಾಸು ಕೊಡುತ್ತೆ? ಅನ್ಕೊಂಡೆ. ಈಗ ನನಗೆ ತುಂಬಾ ಸಂತೋಷ ಆಯ್ತು ಮರ್ರೆ. ನೀ ಹೇಳಿದ್ ನೋಡಿ ನಂಗೆ ನೋಡಿ ಹುಡುಗಿ, ನಿಮ್ಗೆ ಏನ್ ಬೇಕಾದ್ರೆ ಕೇಳು, ನಾನು ಕೊಡಿಸಕ್ಕೆ ರೆಡಿ ಇದ್ದೇನೆ. ಆದ್ರೆ ಇದೇ ಸಂತೋಷವಾಗಿ ಒಂದು ನಿನ್ನ ಗಾನ ಹಾಕಬಾರದು. ನನ್ನ ಬುದ್ಧಿ ಆರೋಗ್ಯನೇ ಚಲೋ
ಕಿಚ್ಚು ಕಾಸಿಗೆ ಬೆಲೆ ಇಲ್ಲದ ಕಾಮಿನಿದೆ ಅಂತ ಅದು ಅಲ್ಲದೆ ನೀನು ನುಡಿದ ನುಡಿಗಳು ನನ್ನ ಎದೆ ಆಳದಲ್ಲಿ ಉದ್ಭಯದಿಂದ ಉದ್ಭವಿಸುತ್ತದೆ. ಅದು ಅಲ್ಲದೆ ನಾನು ಹಾಕಿದ ಎಂಜಲಿಗೆ ಆಸೆ ಪಡುವ ನಾಯಿಯ ಬೆಂಬಲ ನಿನಗಿದೆ ಅಂತ ನಿಗರಾಡುತ್ತಿರುವ ಬಲ. ಅಲೇ ನೇತ, ಈ ದಟ್ಟವಾದ ಅಡವಿಯಲ್ಲಿ ನೀ ಸಿಕ್ಕರೆ ನೀ ಹುಟ್ಟಿರುವ ಬಟ್ಟೆಯನ್ನು ಒಂದೊಂದಾಗಿ ಬಿಚ್ಚ
ನಿನ್ನ ಬೆತ್ತಲೆ ದೇಹವನ್ನು ಉಜ್ಜಿ ಉಜ್ಜಿ ಮೆತ್ತಗೆ ಮಾಡಲಿಲ್ಲ ಅಂದರೆ ನನ್ನ ಹೆಸರೇ ಬಾಹುಬಲಿ ರಣವಿಕ್ರಮನಲ್ಲ. ತುತ್ತು ಕೂಡಿಗೆ ಪರದಾಡುವ ತಿರಬೇಕು ತಿರಬೇಕು ನಾನೇ ಕೆತ್ತನೆಂದು ತಿಳಿದಿರುವ ನರಸಪ್ತನಾಯ. ಈಗ ನಾನಾಡುವ ಕುತಂತ್ರ ಆಟಕ್ಕೆ ಕೊರಗಿ ಕೊರಗಿ ಸಾಯಲೇಬೇಕು ಮಗನೇ. ಬರುವೆ ಕಣೋ ನಿನ್ನ ಬೆನ್ನೆತ್ತಿ ಬೇತಾಳದಂತೆ ನಿನ್ನ ಜೀವನಕ್ಕೆ ನಾಂದಿ ಆಡಲು ಬರುವೆ. ಅಲ್ಲಿಯವರೆಗೂ ನೆಮ್ಮದಿಂದ ನೆಮ್ಮದಿಂದ ಉಸಿರಾಡು ಮಗನೇ. ನೋಡು ಗೆಳತಿ, ಈ ಅಂದದ ಚಂದದ ಗಿಳಿ ನೀನು, ಅಂತರಾಳಿನ ಒಲವಿನ ಚೆಲುವೆ ನೀನು, ನಾ ಬಯಸುವ ಭಾಗ್ಯ ನೀನು, ನನ್ನ ಮನ ಮೆಚ್ಚಿದ ಮುತ್ತುಗೇರಿ ನೀನು, ನೀನಿಲ್ಲದೆ ತನ್ನ ಮನವನ್ನು ಬಂಗಾರವ ಮಾಡುವ ಮಹಾರಾಣಿ ನೀನು. ನೀನಿಲ್ಲದ ಮೇಲೆ ನಾನಿನ್ನೇಕೆ ಗೆಳತಿ? ಗಗನ್, ನಿನ್ನ ಹೆಜ್ಜೆಗೆ ಹೆಜ್ಜೆಯಾಗಿ ನಿನ್ನ ಹಿಂದೆ ಬರುವ ಆ ಕರಿನೆರಳಿಗೆ ಸದಾಕಾಲ ನಿನ್ನ ಜೊತೆಯಾಗಿರಬೇಕು. ಯಾಕಂದ್ರೆ ಈ ಹೃದಯದ ಮಿಡಿತವೇ ನೀವು. ನೀವಿಲ್ಲವೆಂದರೆ ಈ ಜೀವವೇಕೆ? ಅಯ್ಯೋ ರುಚಿ, ನೀ ಕಂಡ ಕಲ್ಪನೆಯಂತೆ ತಡೆಯಲಾರನು ನಾನು. ನನ್ನ ಈ ಜೀವನವನ್ನು ಭಾವದ ಬದ್ದಾಳಿಕೆಯನ್ನು ತಡಗಟ್ಟಲ ಮಲ್ಲಿಗೆಯನ್ನ ನಿನ್ನ ಜಡೆಗೆ ಬಿಡಿ ನಾಗರನಾಗಿ ಮುಡುಗೇರಲು ಕಾಗಿದೆ ಈ ರಸಿಕನ ರಾಜನ ಮನ. ಗಗನ್, ಕಣ್ಣ ರೆಪ್ಪೆ ಅಷ್ಟೇ ಇಲ್ಲ, ಸದಾಕಾಲ ನಿನ್ನ ಜೊತೆಯಾಗಿ ಇರುವೆನು. ಅದೇ ಕಣ ನೇತ್ರ, ನಾ ಬಯಸೋ ಭಾಗ್ಯ ದೇವತೆ ನೀನು. ನೀನಿಲ್ಲದ ಮೇಲೆ ಈ ಜೀವ ಏಕೆ? ತುಸು ತುತ್ತು ನಡೆಯುವ ಹೆಜ್ಜೆ ಮೇಲೆ ಪ್ರೀತಿದಿಂಬ ಹಾಸಿಗೆಯಂತೆ ನೀನಿಲ್ಲದ ಮೇಲೆ ಈ ಜೀವ ಏಕೆ? ನಿನ್ನ ಒಲಮೆಯ ಮಾತುಗಳು ನನಗೆ ಅರ್ಥವಾಯಿತು. ಗುರುತಿಲ್ಲ, ಪರಿಚಯ ಇಲ್ಲ, ಪ್ರೀತಿ ಮಾಡಿದಿವಿ ಅಂತ ತಾನೇ? ಓ ನನ್ನ ಸಂಗಾತಿ, ಏಕೆ ಬಹು ದೂರ ಹತ್ತಿರ ನಿಂತಿರುವೆ? ನನ್ನ ಜೀವಕ್ಕೆ ಹೃದಯ ಇಲ್ಲ ನೇತ್ರ, ಬಂದಲ್ಲಿ ಬಲಿಯಾಗು. ಕೊನೆಗೆ ನಾನು ಬರಡಾಗಿ ಹೋಗಿದ್ದೇನೆ. ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳಿದೆ, ಮುಂಚೆರೆಯ ಬೇಡ. ನೀನಿಲ್ಲದ ಈ ಬಾಳು ಕೋಳೆ ಗೋಳು, ಕಣ್ಣೀರಿನ ಗೋಳು. ಓ ನನ್ನ ಮನ್ಮಥ ಮಹಾರಾಜ, ಓ ನನ್ನ ಸಂಗಾತಿ, ನೀನೇಕೆ ದೂರ ಬಹು ದೂರ ನಿಂತಿರುವಿ? ಗಗನ್, ಓ ನನ್ನ ಪ್ರೇತಮೆ, ಏಕೆ ನಿನ್ನ ಈ ಪ್ರೇಮೆಯ ಮೇಲೆ ಅಪನಂಬಿಕೆ ಶಬ್ದ? ಕಣ್ಣುಗಳು ಮಂಜಿನಂತೆ ಕಾತುರದಿಂದ ಕಾಯುತ್ತಿದೆ ಈ ಗಗನ್, ನನಗೇಕೋ ಮೈಯೆಲ್ಲ ಬೆವರುತ್ತಾ ಇದೆ, ಮನಸ್ಸೆಲ್ಲ ಸಂಗಣಿಸುತ್ತಿದೆ. ನನ್ನ ಜೀವನದ ಜೊತೆಗೆ ಕೊನೆ ಇಲ್ಲ ನೇತ್ರ. ಬಂಧನದಲ್ಲಿ ಬರೆಯಾಗಿ ಇಡೀ ಮುಡಿಯಲ್ಲಿ ಇಂದಿಟ್ಟುಕೋ ಬಾನನ ಗೆಳತಿ. ನಾನು ನಿನ್ನ ಜೊತೆ ಇದ್ದ ಮೇಲೆ ಭಯಪಡುವ ಭಯವೇಕೆ? ನೀನು ನನ್ನ ಹತ್ತಿರ ಬಾಚಿನ ನಾನು ಆ ಭಯವನ್ನು ಬಿಡಿಸುವೆ.
ನಿನ್ನ ಪ್ರೀತಿಯ ಪ್ರಿಯತಮೆ ಹತ್ತಿರವಿದ್ದಾಗ ಇದಕ್ಕೆ ಮುತ್ತು ಕೊಡುವುದನ್ನ ಬಿಟ್ಟು ಬರೀ ಮಾತನ್ನೇ ಆಡುತ್ತಿರುವೆಯಲ್ಲ. ಈ ಸ್ವಚ್ಛವಾದ ಸಮಯದಲ್ಲಿ ಅಚ್ಚು ಮುತ್ತಿಟ್ಟುಕೋ ಎಂದಿಗೂ ಮರೆಯಲಾಗದ ಒಂದು ಮಧುರವಾದ ಗಾನ ಆಡಿ ಕುಣಿಯೋಣ ಬಾನನ ಗೆಳತಿ. ಚೈತ್ರ ಮಾಸದ ಪ್ರೇಮ ಗಾನದ ಪಂಪ ನೋಡಿಲ್ಲಿ, ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲ್ಲಿ. ಒಬ್ಬ
ಸರಿಯಾಗಿ ಇಲ್ಲೇ ನಿಂತ್ಕೋ, ನಾನು ಹೋಗಿ ಕೊಡ ತುಂಬ್ಕೊಂಡು ಬಂದ್ಬಿಡ್ತೀನಿ, ಸರಿನಾ? ಓಕೆ. ನೇತ್ರ, ನೀನು ಒಬ್ಬಳೆ ಹೋಗೋದು ಬೇಡ, ನಾನು ಸಹ ನಿನ್ನ ಜೊತೆಯಲ್ಲೇ ಬರುತ್ತೇನೆ. ನೋಡು, ಮದುವೆ ಆದ್ಮೇಲೆ ಸುತ್ತಾಡೋದು ಇದ್ದೇ ಇದೆ. ಈಗ ನೀನು ನನ್ನ ನೆನೆಸ್ಕೊಂಡು ಇಲ್ಲೇ ಕವಿತೆ ಬರ್ತಾ ಇರು, ನಾನು ಬಂದ್ಬಿಡ್ತೀನಿ. ಆಯ್ತು ನೇತ್ರ. ನಾವು ಪ್ರೇಮಿಗಳ ಏನು ಗಾಢವಾದ ವಿಷಯ ಬಗ್ಗೆ ಆಲೋಚನೆ ಮಾಡುತ್ತಿರುವೆ. ಅದು ಏನಿಲ್ಲ. ಯಾಕೋ ಗಗನ್, ನಿನ್ನ ಮೇಲೆ ನನಗೆ ತುಂಬಾನೇ ಕೋಪವಿದೆ. ಆದರೂ ಈ ಸುಂದರವಾದ ನೇತ್ರ ತಲಮನವು ನನಗೆ ಸಿಗಲಿಲ್ಲ. ಆ ದೇವರು ನನ್ನ ಹಣೆಯ ಬರಹದಲ್ಲಿ ಬರದಿಲ್ಲ ಅಂತ ಕಾಣುತ್ತದೆ. ಆದರೆ ನಿನಗೆ ಮಾತ್ರ ಸೋತು ಅಂತ ಬರೆದಾನೆ ಆ ಬ್ರಹ್ಮ. ನೀನು ಯಾವಾಗ್ಲೂ ಸಂತೋಷದಿಂದ ಇದ್ದರೆ ಅಷ್ಟೇ ಸಾಕು ಕಣ ಗಗನ್. ಅದೆಲ್ಲ ಹಳೆ ವಿಷಯ ಕಣ. ಈಗ ನನ್ನ ಹತ್ತಿರ ಬಂದ ಕೆಲಸವೇನು? ಹೌದು ಗಗನ್, ನೀನು ನನ್ನ ಭತ್ತ ಕೋಟೆಯನ್ನು ಬಿಟ್ಟು ಬಂದಾಗ್ಲಿಂದ ಒಂದು ಕೆಲಸನು ಸಂಪೂರ್ಣವಾಗಿ ಸಾಗುತ್ತಿಲ್ಲ. ಹಾಗಾಗಿ ಆ ಕೋಟೆಗೆ ನೀನೇ ಕಣ ಮಂತ್ರಿ, ನಾನೇ ರಾಜ. ನನಗೆ ಯಾವತ್ತೂ ಗೊತ್ತಿತ್ತು ನನ್ನನ್ನು ಹುಡುಕಿಕೊಂಡು ಬಂದೇ ಬರ್ತೀವಿ ಅಂತ. ಅದರಲ್ಲಿ ಸಂಚು ಮಾಡಿ ಹೊಂಚು ಹಾಕುವ ಕೆಲಸ ಯಾವುದೂ ಇಲ್ಲ ತಾನೆ? ಅಯ್ಯೋ ಗಗನ್, ನನ್ನನ್ನು ನೀನು ಇಷ್ಟನ ಅರ್ಥ ಮಾಡಿಕೊಂಡಿರೋದು. ನಿನ್ನಂತ ನಿಷ್ಠವಂತ ಯಾರಿಲ್ಲ ಕಣೋ. ಆದರೂ ಇಂಥವ್ರ ಮೇಲೆ ಅಂತದ್ದು ತಂತ್ರವೇನು? ಆಯ್ತು, ಈಗ ನನ್ನಿಂದ ಏನ್ ಕೆಲಸ ಆಯ್ತು ನೋಡಿ ಗಗನ್, ನೀನು ಇನ್ನು ಮುಂದೆ ಅಲ್ಲಿ ಇಲ್ಲಿ ಪಲದಾಡುವ ಅಗತ್ಯವಿಲ್ಲ. ಮತ್ತು ನೀನು ನಿನ್ನ ಪ್ರೇಯಸಿಯಾದ ನೇತ್ರಾಳನನ್ನು ಕರೆದುಕೊಂಡು ಅದೇ ನನ್ನ ಅಂದದ ಅರಮನೆಗೆ ಹೋಗು. ಈ ಸೂಟ್ ಕೇಸ್ ತೆಗೆದುಕೋ. ಇದರಲ್ಲಿ ಒಂದ್ ಸ್ವಲ್ಪ ನನಗೆ ಅರ್ಜೆಂಟ್ ಆಗಿ ಒಂದು ಮೀಟಿಂಗ್ ಇದೆ, ಹೋಗಿ ಬರುತ್ತೇನೆ. ಸರ್, ಇದನ್ನು ಭದ್ರವಾಗಿ ಮನೆಗೆ ಸೇರಿಸಿಕೋ ಗಗನ್. ಇದರಲ್ಲಿ ತುಂಬಾನೇ ಕ್ಯಾಶ್ ಇದೆ, ಅದನ್ನು ಭದ್ರವಾಗಿ ಮನೆಗೆ ಸೇರಿಸಿಕೋ. ಇದೇನಿದು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರಬಹುದು. ನಂಬರ್ 402 ಕಾಲ್ ಮಾಡಿ. ಆಯ್ತು ಸಾಹೇಬ್ರಿ, ಯಾವ್ದು ಇಲ್ಲಿ ಯಾರೋ ಒಬ್ರು ಇದ್ದಾರೆ, ಅವ್ರನ್ನ ಕೇಳಿ ಗೊತ್ತಾಗುತ್ತೆ. ಇವಾಗ ಐತಲ್ಲ? ಯಾಕೆ ಸರ್, ಏನಾಯ್ತು? ಯಾರೋ ಹುಡುಕಿಕೊಂಡು ಬರುತ್ತೆ ಅಂತ ಕಾಣುತ್ತೀವಲ್ಲ. ಹಲೋ, ನೀವ್ ಯಾರು? ನಂಬರ್ 402 ಈ ಕಳ್ಳ ಕದಿಯಮ್ಮನ ಕೈಯಲ್ಲಿರುವ ಸೂಟ್ ಕೇಸ್ ಅನ್ನು ಚೆಕ್ ಮಾಡು. ಆಯ್ತು ಸರ್. ಸರ್, ಇದರಲ್ಲಿ ತುಂಬಾ ಡ್ರಗ್ಸ್ ಇದೆ. ಸರ್, ಇದರ ತುಂಬಾ ಕ್ಯಾಶ್ ಇದೆ. ಇದರ ಸಂಗತಿ ನಿಮಗ್ಯಾಕೆ? ಅವನೇ ಅಂತಾನೆ. ಸರ್, ಇದರಲ್ಲಿ ಫುಲ್ ಡ್ರಗ್ಸ್ ಇದೆ ಸರ್. ಲೇ ಕಂತ್ರಿ ನನ್ನ ಮಗನೇ, ಸುಮ್ಮನೆ ಇರೋ ಅಥವಾ ಲಾಠಿ ಚಾರ್ಜ್ ಮಾಡಬೇಕಾಗುತ್ತದೆ. ಸರ್, ಇದರಲ್ಲಿ ತುಂಬಾ ಡ್ರಗ್ಸ್ ಇದೆ. ಲೇ ಬೋಳಿ ಮಗನೇ, ಮೊದಲೇ ನಡೆಯುವ ಸ್ಟೇಷನ್ಗೆ. ನೋ ಸರ್, ನೋ. ನನ್ನದಲ್ಲ ಸರ್, ನನ್ನದಲ್ಲ. ಇದೇ ಊರಿನ ವಿಕ್ರಮನು. ನಾನು ಅಂತ ನೀಚ ಕೆಲಸ ಮಾಡೋನಲ್ಲ ಸರ್, ನೀಚ ಕೆಲಸ ಮಾಡೋನಲ್ಲ.
ನಾನು ಅವನ ಮನೆಯಲ್ಲಿ ಕೂಲಿ ಕೆಲಸ ಅವಳು ಮಾಡುತ್ತಿದ್ದೇನೆ ಸರ್. ಶಿವಣ್ಣ ಹೋಗಿಲ್ಲ ಅಂತ ನೀಚ ಕೆಲಸ ಮಾಡೋನಲ್ಲ ಸರ್, ನೀಚ ಕೆಲಸ ಮಾಡೋನಲ್ಲ. ನನ್ನನ್ನು ನಂಬಿ ಸರ್, ನನ್ನನ್ನು ನಂಬಿ. ಗಗನ್, ಇದೇನಿದು? ಈ ಪೊಲೀಸ್ ನೀನ್ ಹಿಡ್ಕೊಂಡಿದ್ದಾರೆ, ಏನಾಯ್ತಂತ ಹೇಳು. ನೇತ್ರ, ಅದು ನಾನು ಈ ಬರುವ ದಾರಿಯನ್ನೇ ಕಾಯುತ್ತಿದ್ದೆ. ಲೇ ಚಂಡಾಳ, ಅದೇನಿದ್ರು ಮುಚ್ಚು ಬಾಯಿ. ಹೆಣ್ಣು ಮಕ್ಕಳ ಮುಂದೆ ಕಣ್ಣೀರು ಸರಿಸಿ ಗೋಳಾಟ ಆಡಿದರೆ ಬಿಟ್ಟು ಬಿಡುತ್ತೆ ಎಂದು ತಿಳಿದಿದೆ ನನ್ನ ಮಗನೇ. ನೋಡಿ ಮೇಡಮ್, ನಮ್ಗೆ ಮೊದಲೇ ಸುಳಿವಿತ್ತು, ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಾನೆ ಈ ಕಳ್ಳ. ಗಗನ್, ಇದೇನಿದು? ನನಗೆ ನೀನ್ ಈ ತರ ಮೋಸ ಮಾಡ್ತಿದೀಯಾ? ಇಂಥ ಮೋಸಗಾರನ ನೀನು? ನನ್ನ ಮೋಸ ಮಾಡಕ್ಕಾದ್ರೂ ಮನ್ಸು ಹೇಗ್ ಬಂತು ನಿನಗೆ? ಬಂದಿತ್ತು ಒಂದ್ಸರಿ. ನೇತ್ರ, ನನ್ನನ್ನು ನಂಬು ನೇತ್ರ, ನನ್ನನ್ನು ಅಪಾರ್ಥ ಮಾಡಿಕೊಳ್ಳಬೇಡ ನೇತ್ರ, ನನ್ನನ್ನು ನಂಬು. ನಾನು ಅಂತ ನನ್ನ ನೀಚ ಕೆಲಸ ಮಾಡೋನಲ್ಲ ನೇತ್ರ. ನಿನ್ನ ಹೇಸಿ ಮುಖ ನೋಡಕ್ಕೂ ನನಗೆ ಅಸಹ್ಯ ಆಗ್ತಿದೆ. ನಿನ್ನ ಮುಖ ಇನ್ನೊಂದ್ಸಾರಿ ನನಗೆ ತೋರಿಸಿದ್ರೆ ನಾನು ಸತ್ತಂತಾನೆ ತಿಳಿ. ನೋಡು, ಸುಮ್ಮನೆ ನನಗೆ ನಿನ್ನ ಮುಖ ನೋಡೋಕೆ ಇಷ್ಟ ಇಲ್ಲ, ಹೊರಟೋಗು. ನಿಲ್ಲು ನೇತ್ರ, ಪ್ಲೀಸ್ ನಿಲ್ಲು. ಲೇ, ಇವನೇನು ಮುಖ ಮುಖ ನೋಡ್ತೀಯ? ಹೇಳ್ಕೊಂಡು ಅವ್ರು ಬಾರಿಸು. ಆಯ್ತು ಸಾಹೇಬ್ರೆ. ಧರ್ಮಕ್ಕೆ ತೊಡಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ಇದು ನೀವೇ, ಇದು ಯಾರ ಪಾಲಿನ ಇದು ನೀನೇ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ. ಬೇರೆ ಬಿಟ್ಟವರವಿದೆ ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಶಬ್ದೆಯಂತೆ ದುಷ್ಟ ಕೋಟಿ ಮೆರೆಸಿದೆ, ಶಬ್ದೆಯಂತೆ ದುಷ್ಟ ಕೋಟಿ ಮೆರೆಸಿದೆ. ಬೆವರು ಮೆರೆಸಿ ದುಡಿದಂತ ಕಷ್ಟ ಜೀವ ಮರವಿದೆ, ಯಾರ ಪುಣ್ಯ ಫಲವಿದೆ ಸತ್ಯಕ್ಕೆ ಬೆಲೆಯಿದೆ. ಯಾರ ಪುಣ್ಯ ಫಲವಿದೆ ಸತ್ಯಕ್ಕೆ ಬೆಲೆಯಿದೆ. ನೋವು ಸಹಿಸಿ ಕಷ್ಟ ಸಹಿಸಿ ನೀಡಿದಂತ ದೇವರು, ನೀಡಿದಂತ ದೇವರು. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ಬೇರೆ ಕೊಟ್ಟವರವಿದೆ ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಉಳಿಸಿದಂತ ತುಂಬಿರುಗೆಯ ತೊರೆದು ತೊರೆದು ಬೆಳಗಿದೆ, ಜಗದಂತ ದುಷ್ಟ ಕೋಟು ಮೆರೆಸಿದೆ. ಉಳಿಸಿದಂತ ತುಂಬಿರುಗೆಯ ತೊರೆದು ತೊರೆದು
ಲೋಕ ಕರೆದು ಯಾರ ಪುಣ್ಯ ಫಲವಿದೆ ಸತ್ಯಕತೆ ಯಾರ ಪುಣ್ಯ ಫಲವಿದೆ ಸತ್ಯಕತೆ ಬೆಲೆಯಿದೆ ನೋವು ಸಹಿಸು ಕಷ್ಟ ಸಹಿಸು ನೀಡುತ್ತಂತ ದೇಹವು ನೀಡುತ್ತಂತ ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ ಇದು ಯಾರ ಪಾಲಿನ ಇದು ನೀಲೇ ಈ ನಿನ್ನ ಹಾಡ ಬಹಳಿನ ನಡೆಯಲಾಗದು ಹಾಗೇನಾದ್ರು ನಡೆಯಲು ಮುಂದಾದರೆ ಅದು ಎಂದಿಗೂ ಸಾಧ್ಯವಿಲ್ಲ ನಾನು ಚತುರ್ದಶ ಭವನ ಭಯಂಕರನಾದ ಲಂಕೇಶ್ವರ ರಾಮ ಬ್ರಹ್ಮಾಂಡ ತಂದೋಬಗಳಲ್ಲಿ ಮಂಡಲ ನಾಯಕನಾದ ಗಂಡದ ಗಂಡ ಪ್ರಚಂಡ ತನ್ನ ಮಾಯದ ಸಿಂಕೆಗಾಗಿ ಪರ ತಪ್ಪಿಸಿಕೊಂಡು ಪರದಾಡುತ್ತಿರುವ ಹಿಂದೆ ಕಾದಿದೆ ಮರಣೋಮ ಲೇ ಪಾಪ ಎಲ್ಲಿ ಮರೆಯಾಗಿರೋ ಬಾರೆ ರಾಮದಾಸಿ ಸಾಹಿತ್ಯ ಆ ಕಾಡಿನಲ್ಲಿ ಯಾವ ರೀತಿ ಹರಿದಾಡಿದನು ಅದೇ ರೀತಿ ಹರಿದಾಡಬೇಕು ಈ ಸುಂದರ ಸೌಖ್ಯ ಇದೇ ರಾವಣನ ಗುರು ರಾರಾ ನೀಕು ಇಂದು ರಾರ ಅವನು ನನಗೆ ಬೇಕೇ ಬೇಕು ಅವ ಇರುವ ಸ್ಥಳವನ್ನು ಗುರುತು ಮಾಡಿಕೊಂಡು ಬಾ ಇವ ದೇವತೆಗಳ ಮಧ್ಯ ಸುಂದರ ಸೌಭಾಗ್ಯನ ಕನ್ಯಕ್ಕೆ ಬಂದಿರುತ್ತಾರೆ ಸಾಹೇಬ್ರಿ ಅವರ ಬರುವವರೆಗೂ ಕಾಲಾವಕಾಶಕ್ಕೆ ಕಾಯಬೇಕು ಸಾಹೇಬ್ರಿ ಕಾಲ ನಿಂತರೆ ನನ್ನ ಕಾಮ ಕೊಂಡ್ರೆ ತಣ್ಣಗಾಗುವುದಿಲ್ಲ ಚಿನ್ನದ ಮೈತ್ರಿಯಲ್ಲ ಮೈ ತುಂಬಿಕೊಂಡಿರುವ ಆ ಸುಂದರ ಸೌಖ್ಯವನ್ನು ನೋಡಲೇಬೇಕು ಸಾಹೇಬ್ರೆ ಅಷ್ಟೊಂದು ಹತ್ರ ಹಾಗೆ ಆ ಚೈತನ್ ಕಾಲದ ಚಿಗುರಿದ ಚೈತ್ರ ಎಂದು ನಿಂದಾಳೆ ಬಿಡು ಹೌದು ಕಣೋ ನೀನು ಹೇಳೋ ಮಾತಿನಲ್ಲಿ ನಿಜ ಇದೆ ಆ ಭಕ್ತರ ದಿನದಿಂದ ಯುವತಿಯಿಂದ ಕಂಡದ ದಿನದಿಂದ ನನ್ನ ಕಣ್ಣಿಗೆ ನಿದ್ದೇನೆ ಅಲ್ಲ ಪಂಪ
ಈ ಕಾಮರೂಪದ ಭಯಂಕರವಾದ ರಾಕ್ಷಸ ಕುಲ ತಿಲಕ. ಲೇ ಭಂಡ, ಈ ಬೃಂದಾವನದಲ್ಲಿ ಅರಳಿ ನಿಂತಿರುವ ಬಣ್ಣ ಬಣ್ಣ ಪುಷ್ಪಗಳ, ಈ ಬಣ್ಣ ಬಣ್ಣ ಪುಷ್ಪಗಳ ಹೂವಿನ ಹಾಸಿಗೆ ಆದ ಆ ಕಾಮದ ಸ್ವರ್ಗ ಸೇರಲೇಬೇಕು. ರಾವಣನ ಗುರೇ. ಅದು ಅಲ್ಲಿ ನೋಡಿ ಸಾಹೇಬ್ರೆ, ಜೋಡಿಗಳ ಕೀಗಂತೆ ಹಾರಕೊಂಡು ಬರುತ್ತಾ ಇದ್ದಾರೆ. ಹಿಂದೆ ಮುಗಿತು ಬಪ್ಪ ಅವನ ಆಯಸ್ಸು. ಈಗ ಆ ನಾಗರವನ್ನು ಬಿಟ್ಟು ನಿಮ್ ಗುರಿಗೆ ಮಾರೆಯಾಗಿದ್ದಿಲ್ಲ ಏನು ಬಾಬಪ್ಪ? ಈಗ ಬಂದಷ್ಟು ಜನ ಎದುರುಗಡೆ ನಿಂತರು, ಕೆಡುಕು ಮಾಡಿದರೆ ಆಗ ನಿನ್ನ ಒಳಗೆ ಬರಲಾರದು. ಅವರ ಪ್ರೇಮ ಲೀಲೆಯಲ್ಲಿ ಮುಳುಗಿರುವಾಗ ಎಲ್ಲದಕ್ಕೂ ಭಾಗವರಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನೀನೇ ಜಗ್ಗಬೇಕಾಗುತ್ತದೆ. ಯಾರಿಗೂ ಜಗ್ಗುವನಲ್ಲ ಬಗ್ಗುವನೂ ಅಲ್ಲ. ಸಮ್ಮರಿಸುತ್ತೇನೆ. ಆ ಚೈತ್ಯವನ್ನು ಎತ್ತು ಹೋಯ್ತಾರೆ. ಈ ರಾವಣ ಇಷ್ಟೊಂದು ಆತರ ಯಾಕೆ ಸಾಹೇಬ್ರೆ? ಅವರ ಪ್ರೇಮದ ಅಮಲಿನಲ್ಲಿ ತೇಲಾಡಬೇಕಾದ್ರೆ ಒಂದು ಗತಿ ಕಾಣಿಸಬೇಕು. ಈಗ ಸ್ವಲ್ಪ ಮರಿಯಾಗಿ ಮುಂದಾನ ಬಾ ಸಾಹೇಬ್ರೆ. ಆಯ್ತಪ್ಪ, ನೀನು ಹೇಳುವ ಮಾತಿನಲ್ಲಿ ನಿಜವಿದೆ. ಈ ಸಮಯ ಮರಿಯಾಗಿ ನಿಲ್ಲೋಣ ಬಾ. ಕರುನಾಡ
ಚೈತ್ರ ನೋಡಿದೆ ಚಿತ್ರ. ಚೈತ್ರ ಮಾಸದಲ್ಲಿ ಚಿಗುರಿದ ಚಿಗುರು ಗಿಡಗಾಗಿ ಕಾದಿದೆ. ಮೈ ದುಂಬಿಕೊಂಡು ಅರಳಿದ ಸುಂದರವು ದುಂಬಿಗಾಗಿ ಕಾದಿದೆ. ಅರಸ ಭರಿತ ಮಾತಿನ ಹಣ್ಣು ನಮ್ಮಂತ ನವ ಪ್ರೇಮಿಗಳಿಗಾಗಿ ಕಾದಿದೆ. ಅದು ಅಲ್ಲದೆ ನಮ್ಮಿಬ್ಬರ ಪ್ರೀತಿ ಕಂಡು ಆ ಬೆಳದಿಂಗಳಿನ ಚಂದ್ರ ಬಾನಾಡಿನ ಮಡಗಳಲ್ಲಿ ಸಿಲುಕಿ ಹೊರ ಬಾರದ ತಡವನ್ನು ಸುತ್ತಿದ್ದಾನೆ. ಹಾಗೂ ಅಲ್ಲಿ ನೋಡಿ ಪ್ರಿಯೆ, ಆಕಾಶದಲ್ಲಿರುವ ನಕ್ಷತ್ರಗಳು ಮಿಣಿಗುತ್ತಾ ನಮ್ಮಿಬ್ಬರ ಪ್ರೀತಿ ಸದಾಕಾಲ ಹೇಗಿರಲಿವೆ. ಅಯ್ಯೋ ಸಾಕು ಮಾಡಿ ನಿಮ್ಮ ವರ್ಣನೆಯನ್ನ. ಯಾಕೆ ಈ ನಿಮ್ಮ ನನ್ನೇ ನಿನ್ನ ಪಕ್ಕದಲ್ಲೇ ಇದ್ದಾಳೆಂದು ಮತ್ತೆ ಹೋಗ್ಬಿಟ್ಟಿದ್ದೀರಾ? ಚೈತ್ರ, ಮಾತನಾಡುವ ಬರದಲ್ಲಿ ಮತ್ತೇನಾದರೂ ಆಗುತ್ತದೆ ಎಂಬ ಆತಂಕ ಕಾಡುತ್ತಿದೆ. ಯೌವನದಿಂದ ಉಕ್ಕುತ್ತಿರುವ ಹೃದಯ ಬಾಗಿಲು ತೆರೆದವಳು ನೀನು. ಹೇಗಿರುವಾಗ ಸ್ವಾತಿ ಮುತ್ತಿನ ಮಳೆ ಹನಿಗಳಲ್ಲಿ ತೋಟಿ ಹನಿಗಳಲ್ಲಿ ಎಲ್ಲೆಡೆ ಒಂದಾಗಿ ಬಂದ ಭಾಗ್ಯ ದೇವತೆ ನಿಮ್ಮ ಚೈತ್ರ, ಭಾಗ್ಯ ದೇವತೆ. ಭಾವನೆಯನ್ನು ನೆನೆಸಿಕೊಂಡರೆ ನೀವು ನನ್ನಲ್ಲಿಯೇ ಇದ್ದ ಹಾಗೆ ಅನಿಸುತ್ತದೆ ನನ್ನ ಪ್ರಿಯಕರ. ಅದು ನಿಜ ಚಿತ್ರ. ಕದ್ದು ಪ್ರೀತಿ ಹೃದಯ ಕದ್ದ ಚೋರಿ. ಈ ನಿನ್ನ ತುಸು ಮಾತಿನ ತುಟಿಗಳಲ್ಲಿ ಅಡಗಿದೆ ನಿನ್ನ ಸೌಂದರ್ಯ. ಯಾಕಿಷ್ಟು ತಡವಾಗಿ ಹೋಗುತ್ತಿದ್ಯಾ? ನಮ್ಮ ಮಾತನ್ನು ಸ್ವಲ್ಪ ಕೇಳಿಸ್ಕೊಳ್ಳು. ಅದು ನಿಜ ಚಿತ್ರ. ಕದ್ದು ಪ್ರೀತಿ ಹೃದಯ ಕದ್ದ ಚೋರಿ. ನಿನ್ನ ತುಸು ಮಾತಿನ ತುಟಿಗಳಲ್ಲಿ ಅಡಗಿದೆ ನಿನ್ನ ಸೌಂದರ್ಯ. ನಿನ್ನ ಸೌಂದರ್ಯ ಬಸದ ಸೆಳೆತ. ಇಂಥ ಸೆಳೆತದಲ್ಲಿ ನಿನ್ನ ತಳುಕು ಬಳುಕಿನ ಮೈ ಮಠದಲ್ಲಿ ಅಡಗಿ ಕುಳಿತಿದೆ ಸೌಂದರ್ಯ. ಕೃಷ್ಣ ಕೃಷ್ಣ ರುಕ್ಮಿಣಿಗಾಗಿ ಕಾಯುತ್ತಿರುವಾಗ ನನ್ನನ್ನ ಹಾಗೆ ತಬ್ಬಿಕೋ ನನ್ನ ರಾಜ. ಚಿತ್ರ ನಿಲ್ಲು. ನಿನ್ನ ಮಾತುಗಳು ಎಷ್ಟು ಕೇಳಿದರೂ ಕೇಳಬೇಕು ಅನ್ನಿಸುತ್ತದೆ. ನೀ ಜೀವನ ನೋಡಿದ ಗೆಳತಿ, ನಿನ್ನಂತ ಯಾರಿಲ್ಲ. ನಿನ್ನನ್ನು ವರ್ಣಿಸಲು ಪದಗಳಿಲ್ಲ. ನಿನ್ನಂತವಳು ಇರುವ ಈ ಭೂಮಿಗೆ ಬೆಳದಿಂಗಳ ಬೇಕಿಲ್ಲ. ನೀನು ನಿಸುನಕ್ಕರೆ ಕೂಡ ಅರಳಲು ನಾಚುವುದಿಲ್ಲ ಅಂತ ನಡೆಯುತ್ತೀನಿ ಚೈತ್ರ. ಓ ನನ್ನ ಪ್ರಿಯಕರ, ಕೃಷ್ಣ ರುಕ್ಮಿಣಿಗಾಗಿ ಕಾಯುತ್ತಿರುವ ಹಾಗೆ ನನ್ನನ್ನು ನೀನು ಹಾಗೆ ತಬ್ಬಿಕೋ ನನ್ನ ಪ್ರಿಯಕರ. ಆಯ್ತು ಗೆಳತಿ, ಬೇಡುತ್ತಿರುವ ಪ್ರೇಮದ ಭಿಕ್ಷೆ. ನೀ ಪ್ರೀತಿ ಕೊಟ್ಟರೆ ಅದೇ ನನ್ನ ಅದಗೆ ಶ್ರೀಯಕ್ಷೆ. ಕೊಡಲಾರದ ಕೊಡಬೇಡ ನರಕದ ಶಿಕ್ಷೆ. ನೀ ಶಿಕ್ಷೆ ಕೊಟ್ಟರೆ ಇಡುವೆನು ಪ್ರೇಮದ ಶಿಕ್ಷೆ. ಇನ್ನೇಗೆ ಕಾಯಿಸುವ ನನ್ನಲ್ಲಿ ಇಷ್ಟೊಂದು ಕಾಯಿಸುವಂತ ಮೋಜುಗಾರ ನಮ್ಮಲ್ಲಿಗೆ ಮೊಗ್ಗಾಗ ಅರಳು ಬಾ ಪ್ರಿಯತನೆ, ಅರಳು ಬಾ.
ನಾಚಿಕೆ ಬೇಡವೇ, ನಿನ್ನ ಹಾಗೆ ಮೂಗಿದ ಮೇಲೆ ಮೂಗುತ್ತಿ ಎತ್ತವರು ಅಲ್ಲ. ಮಾತನಾಡಲೇ ಒಂದು ಕ್ಷಣದಿಂದ, ನಿನ್ನನ್ನು ನೋಡಿದ ಕ್ಷಣದಿಂದ ನನ್ನ ಮನಸ್ಸು ನೀನೇ ಬೇಕು ಎಂದು ಕೋರುತ್ತದೆ. ಬಾರೇ ಬಾ. ದುಷ್ಟ, ನಿನ್ನ ಈ ಪುಂಗಿಯ ನಾಚಿಕೆಲ್ಲ ಹೆದರುವಂತ ಹೆಣ್ಣಲ್ಲ ಕಣೆ ಇವಳು. ಪುಂಗಿಯನಾದ ಯಾವುದೇ ಒಂದು ಪುಂಗಿಯನಾದ ಅಂತಹ ಹೆಣ್ಣನ್ನೇ ಒಲಿದು ಬಂದು ಈ ನನ್ನ ರಾಜನ ಬಲಿ ಸೇರಲೇಬೇಕು. ಬೇಡ, ಈ ಕನ್ನಡ ನಾಡಿನ ಹೆಣ್ಣನ್ನ ಕೆಳಕಬೇಡ. ಯಾರ್ದು ಇವತ್ತ ನಿನ್ನಂತ ಮಲ್ಲ ಮಾತಿನ ಹೇಗಿಯನ್ನು ನೋಡುತ್ತೇನೆ ಕಣೆ. ಚಿತ್ರದುರ್ಗದ ಕೈಯಲ್ಲ ಪಾಪ ಎಲ್ಲಿ ಮಾಡಿ ಆಗಿದೆ ಬೇರೆ. ಸಾಹೇಬ್ರೆ, ನೀವಿಬ್ರು ಕುಸ್ತಿ ಬೀರುವುದನ್ನು ನೋಡಿ ನಾನು ತುಂಬಾ ಆಶ್ಚರ್ಯಾಗಿಬಿಟ್ಟೆ. ಒಣ್ಣಿಗೆ ಅದು ಏನು ಹೇಳು ಪ್ರಭು. ಪಾಪ ಇವರ ಕೈ ಕಾಲಗಳನ್ನು ಕಟ್ಟೆ ನಿನ್ನ ಅಂತನವರ ಮನೆಗೆ ಹೊತ್ತೊಯ್ಯುವೆ. ನಿನ್ನ ಮದುವೆಯಾಗಿ ನನ್ನ ಅರಮನೆಯ ಬೀಗದ ತೆಗೆ. ಆಯ್ತು ಸಾಹೇಬ್ರೆ, ಆದಷ್ಟು ಬೇಗ ಬಂದು ಬಿಡು. ಅದು ಬೀಗ ಒಂದೇ ಅಲ್ಲ, ಓಣ ಮಂಚ ರೆಡಿ ಮಾಡ್ತೇನೆ. ಮೊದಲು ಆ ಕೆಲಸ ಮಾಡು ಪಪ್ಪ. ಲೇ ಪಪ್ಪ, ನೀನೇ ನನಗೆ ಸರಿಯಾದ ತಕ್ಕ ಜೋಡಿ ಕಣ. ಜೋಡಿ ಜೊತೆಗಾರನ ಮಾತು ಮೀರುವುದುಂಟೆ. ನೀ ಹೇಳಿದ ಕೆಲಸ ನಾನು ಮಾಡಕ್ಕೆ ಇರುವೆ. ನನ್ನ ಮಂತ್ರಿ, ನನ್ನ ರಾಜ. ಆಯ್ತು, ನೀನು ತಂದು ಈ ಅಂಗದ ಅಕ್ಷರೆಯನ್ನು ಒತ್ತೈವರ ರಂಗದಲ್ಲಿ ಯಾರದ ಎಣ್ಣೆ ಶಿಲೆಬಾಲಿಕೆ ಅಂತ ನಿಂತಿರುವ ಶಿಲ್ಪರಕಳೆ ಅಂತ ತಿಳಿಸಿದರೆ ಈ ರಸ ಬಾರೇ ಬಾ. ಈ ಅಂದದಾರ ಮನೆಗೆ ನೀನೇ ಮಹಾರಾಣಿ. ಈ ಅಂದದಾರ ಮನೆಗೆ ಮನ ತನ್ನಿಸಲು ಬಾ ಸುಂದರಿ, ಬಾ. ಅಯ್ಯೋ ತಾಯಿ ದುರ್ಗಮ್ಮತ್ತೆ, ಈ ಪಾಪಿಯಿಂದ ನನ್ನನ್ನು ಕಾಪಾಡುತ್ತಾಳೆ. ಇವನು ಕೊಡುವ ಚಿತ್ರ ಹಿಂಸೆಯನ್ನು ತಡೆಸಿಕೊಳ್ಳೋಕ್ಕಾಗುತ್ತಿಲ್ಲ ತಾಯಿ. ಲೇ ಮಾಯದ ಚಿಕ್ಕೆ, ನಿನ್ನನ್ನು ನೋಡಿ ನಾಳೆ ಮನ ಸೋತಿವೆ. ಇನ್ನೇಕೆ ತರ ಬಾಸ ನಲ್ಲೆ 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 ನಿನ್ನ ಕಾಣದೆ ಕ್ಷಣವು ನಾ ಬದುಕೆನೆ. ಅರುಕ್ಷಣ ಮನ ನಿನ್ನ ಬಿಡೆನೆಂದೆನ.
La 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 la.